ಸಮಾಜ ಕ್ಕೆ ವಿರುದ್ಧವಾದ ಘಟನೆಗಳು ನಡೆದಾಗ ಯಾವುದೇ ರಾಜಕೀಯ ವ್ಯಕ್ತಿಗಳು ಹೇಳಿಕೆಗಳನ್ನು ಕೊಡುವುದಾಗಲಿ ರಾಜಕೀಯ ಮಾಡುವುದಾಗಲಿ ಮಾಡಬಾರದು ಎಂದು ವಿಧಾನಮಂಡಲಗಳ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಯ ಅಧ್ಯಕ್ಷ ಕುಮಾರ್ ಬಂಗಾರಪ್ಪ ಹೇಳಿದರು. ಅವರಿಂದು ರಾಯಚೂರು ನಗರದಲ್ಲಿ ಭೇಟಿಯಾದ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಯಾವುದೇ ಸಮುದಾಯದ ಮೇಲೆ ಯಾರೂ ಕೂಡ ಹೋಗುವ ಪ್ರಯತ್ನ ಮಾಡಲೇಬಾರದು, ಅದು ಸಮಾಜದ ವಾತಾವರಣವನ್ನು ಕಲುಷಿತಗೊಳಿಸುತ್ತದೆ. ಅಂತಹ ಘಟನೆಗಳನ್ನು ರಾಜಕೀಯವಾಗಿ ತೆಗೆದುಕೊಳ್ಳದೆ ಕೋಮು ಸೌಹಾರ್ದವಾಗಿ ಬಗೆಹರಿಸುವ ಕೆಲಸವನ್ನು ಮಾಡಬೇಕಾಗಿರುವುದು ಎಲ್ಲರ ಜವಾಬ್ದಾರಿಯಾಗಿರುತ್ತದೆ. ಯಾವುದೇ ನಾಯಕರು ಎಲ್ಲಿ ಅದು ಹೇಗೆ ಮಾತಾಡಿದರೂ ಕೂಡ ಅದು ತಪ್ಪಾಗುತ್ತದೆ, ಹಾಗೆ ಮಾಡಬಾರದು ಎಂದು ಅವರು ಅಭಿಪ್ರಾಯಪಟ್ಟರು. ಅದನ್ನೇ ಹೇಳ್ತಾ ಇರೋದು, ಈ ವಾತಾವರಣ ಬೆಳೆಸ್ತಕ್ಕಂಥದ್ದು ಯಾರೇ ರಾಜಕೀಯ ವ್ಯಕ್ತಿಗಳು ಇದ್ರ ಮೇಲೆ ಸ್ಟೇಟ್ಮೆಂಟ್ ಕೊಡೋದಾಗಲಿ ಅಥವಾ ಸ್ಟೇಟ್ಮೆಂಟ್ ಮಾಡೋದಾಗಲಿ ಇದು ಸಮಾಜಕ್ಕೆ ವಿರುದ್ಧವಾಗಿರ್ತಕ್ಕಂಥ ವಾತಾವರಣವನ್ನು ಅವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ರಾಜಕೀಯವಾಗಿ ತಗೋಬಾರ್ದು. ಈ ಥರದ ಘಟನೆಗಳಾದಾಗ ನಾವು ಕೋಮು ಸೌಹಾರ್ದವಾಗಿ ಇದನ್ನು ಕೂತ್ಕೊಂಡು ಸೆಟಲ್ ಮಾಡಿಕೊಂಡು ಮುಂದೆ ಹೋಗ್ತಕ್ಕಂಥ ವಾತಾವರಣನ ಸೃಷ್ಟಿ ಮಾಡ್ತಕ್ಕಂಥದ್ದು ನಮ್ಮ ಜನಪ್ರತಿನಿಧಿಗಳು ಮತ್ತು ರಾಜಕೀಯದ ಪಕ್ಷಗಳು ಮತ್ತು ಆಡಳಿತದ ಜವಾಬ್ದಾರಿ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾರೇ ಇರಬಹುದು ಅದನ್ನು ಸಮಾಜಕ್ಕೆ ವಿರುದ್ಧವಾಗಿ ನಡ್ಕೊಂಡ ಯಾರೇ ನಾಯಕರುಗಳು ಯಾವುದೇ ರೂಪದಲ್ಲಿ ಎಲ್ಲೇ ಮಾತಾಡಿದ್ರು ಕೂಡ ಅದು ತಪ್ಪೇ. ಹಾಗಾಗಿ ಅದನ್ನು ಮಾಡಬಾರ್ದು.